Hello students, I am Dr. Prakash. I welcome you all for the presentation on cost management subject of 6th semester BCom. In this unit number 2, marginal costing, till now we have worked out a few problems on the calculation of marginal costing components. Now let's move on to another problem on marginal costing. Here, an industry reports the following information for two consecutive years. In the year 2016, sales rupees 150,000 and profits are 20,000. In the year 2017, sales are rupees 170,000 and profits rupees 25,000. From this, you are asked to calculate PV ratio, break even point in rupees, sales required to earn a profit of rupees 40,000, margin of safety at a profit of 125,000, variable cost of the 2 years, profit when sales are rupees 180,000. ಇದು ಕೂಡ ಪ್ರೀವಿಯಸ್ ಪ್ರಾಬ್ಲಮ್ ರೀತಿಯಲ್ಲೇ ಇದೆ ಎಕ್ಸೆಪ್ಟ್ ಇಲ್ಲಿ ವೇರಿಯಬಲ್ ಕಾಸ್ಟ್ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಕೇಳಿದ್ದಾರೆ ಅದೊಂದು ಎಕ್ಸ್ಟ್ರಾ ಅಡ್ಜಸ್ಟ್ಮೆಂಟ್ ಆಗುತ್ತೆ ನೌ ಲೆಟ್ಸ್ ಮೂವ್ ಆನ್ ಟು ದ ಸೊಲ್ಯೂಷನ್ ಪಾರ್ಟ್ ಸೊ ಫಸ್ಟ್ ವಿ ಆರ್ ಆಸ್ಕ್ಡ್ ಟು ಕ್ಯಾಲ್ಕುಲೇಟ್ ದ ಪಿ ವಿ ರೇಷಿಯೋ ಸಿನ್ಸ್ ಟೂ ಇಯರ್ಸ್ ಫೈನಾನ್ಷಿಯಲ್ ಡೇಟಾ ಇಸ್ ಗಿವನ್ ಇನ್ ದ ಪ್ರಾಬ್ಲಮ್ ವಿ ಆರ್ ಟು ಯೂಸ್ ದ ಫಾರ್ಮುಲಾ ಚೇಂಜ್ ಇನ್ ಪ್ರಾಫಿಟ್ ಡಿವೈಡೆಡ್ ಬೈ ಚೇಂಜ್ ಇನ್ ಸೇಲ್ಸ್ ಚೇಂಜ್ ಇನ್ ಪ್ರಾಫಿಟ್ ಈಸ್ 25,000 ಸೆಕೆಂಡ್ ಇಯರ್ ಪ್ರಾಫಿಟ್ ಮೈನಸ್ 20,000 ಫಸ್ಟ್ ಇಯರ್ ಪ್ರಾಫಿಟ್ ಇಸ್ ಈಕ್ವಲ್ ಟು 5,000 Change in sales, second year sales 150,000 minus first year sales 150,000, so the balance in figure 20,000. That is the difference of the change in sales. Now 5,000 divided by 20,000, we will get 0.25 as the decimal value, and if we convert it into percentage form, now the 100 in the multiply multiplication, it comes to 25%. The next we are asked to find out the break-even point in rupees, and the formula for the calculation of that is fixed cost divided by PV ratio. So here first we need to ascertain the fixed cost because it is not given in the problem. For that we know that PV ratio, so the alternative formula namge gotide ali PV ratio calculate madlike enandre contribution divided by sales into 100. So now ali first year sales information in kottidare adanna base aagi use maadbeku. So first year sales is 150,000. So PV ratio already kandidkondidivi 25% anta helbitu hage contribution namage gotilla adana hage barkovana into 100. So idana simplify maadkondre 25 into 150,000 divided by 100. So contribution is equal to 150 into 25 divided by 100. Ee riti agutte further simplify maadkondre we will get the value of contribution, that is 37,500. Next, we know that contribution is equal to fixed cost plus profit. So contribution kandidilike innondu alternative formula enanta helidre fixed cost plus profit. So idu yake anta helidre namge fixed cost bekagirudrinda ee equation anna navili use maadkobekagi barutha. So we know the value of contribution, it is 37,500 is equal to, we do not know the fixed cost, let us write as it is, plus profit of the first year, it is 20,000. So then simplify maadkondre enagutte 37,500, let us shift this plus 25,000 to the left hand side, it will become minus 20,000 is equal to fixed cost. So 37,500 minus 20,000, 17,500 is the value of fixed cost. Therefore break even point is equal to fixed cost divided by PV ratio. Fixed cost 17,500 divided by PV ratio 0.25. So we will get the value of break-even point as rupees 70,000. Now the next component we have to calculate here is sales required to earn a profit of rupees 40,000. And right, 40,000 rupees profit earn maadbekandre avaru eshtu sales maadbeku adana kandidiri anta kelidare. So the desired sales is equal to fixed cost plus profit divided by PV ratio. We have to use the marginal costing equation. We know the value of fixed cost 17,500. We know the desired profit, it is 40,000 divided by PV ratio 0.25. So sales is equal to 17,500 plus 40,000, 57,500 divided by 0.25. We will get the value of sales as rupees 2,30,000. Next, we have to calculate margin of safety at a profit of rupees 1,25,000. ಅಂದ್ರೆ ಪ್ರಾಫಿಟ್ 1,25,000 ಆಗಿರುವಾಗ
ಕಂಪನಿಗೆ ಮಾರ್ಜಿನ್ ಆಫ್ ಸೇಫ್ಟಿ ಎಷ್ಟಿರುತ್ತೆ ಫೈಂಡ್ ಔಟ್ ಮಾಡಿ ಅಂತ ಕೇಳಿದ್ದಾರೆ. ವಿ ನೋ ದ ಫಾರ್ಮುಲಾ ಫಾರ್ ದ ಕ್ಯಾಲ್ಕುಲೇಷನ್ ಆಫ್ ಮಾರ್ಜಿನ್ ಆಫ್ ಸೇಫ್ಟಿ, ದಟ್ ಈಸ್ ಪ್ರಾಫಿಟ್ ಡಿವೈಡೆಡ್ ಬೈ ಪಿ ವಿ ರೇಷಿಯೋ. ಸೊ ಪ್ರಾಫಿಟ್ ದೇ ವಾಂಟ್ ಟು ಅರ್ನ್ 125,000 ಡಿವೈಡೆಡ್ ಬೈ ಪಿ ವಿ ರೇಷಿಯೋ 0.25. ಸೊ ಮಾರ್ಜಿನ್ ಆಫ್ ಸೇಫ್ಟಿ ಅಟ್ ದಿಸ್ ಲೆವೆಲ್ ವಿಲ್ ಬಿ ₹5 lakhs. ನೆಕ್ಸ್ಟ್ ಯು ಹ್ಯಾವ್ ಟು ಕ್ಯಾಲ್ಕುಲೇಟ್ ದ ವೇರಿಯಬಲ್ ಕಾಸ್ಟ್ ಫಾರ್ ದ 2 ಇಯರ್ಸ್. ಸೊ ವೇರಿಯಬಲ್ ಕಾಸ್ಟ್ ಹೇಗೆ ಕಂಡುಹಿಡಿಯೋದು ಅಂತ ಹೇಳಿದ್ರೆ, ನಮಗೆ ಪಿ ವಿ ರೇಷಿಯೋ ಫಾರ್ಮುಲಾ ಗೊತ್ತಿದೆ ಇಲ್ಲಿ, ದಟ್ ಈಸ್ ವಿ ನೋ ದಟ್ ಪಿ ವಿ ರೇಷಿಯೋ ಇಸ್ ಈಕ್ವಲ್ ಟು ಕಾಂಟ್ರಿಬ್ಯೂಷನ್ ಡಿವೈಡೆಡ್ ಬೈ ಸೇಲ್ಸ್ ಅಂತ ಹೇಳ್ಬಿಟ್ಟು. ಸೊ ಪಿ ವಿ ರೇಷಿಯೋ 0.25 ಇಸ್ ಈಕ್ವಲ್ ಟು ಕಾಂಟ್ರಿಬ್ಯೂಷನ್ ಗೊತ್ತಿಲ್ಲ, ಸೇಲ್ಸ್ ಆಫ್ ದ ಫಸ್ಟ್ ಇಯರ್ ಈಸ್ ₹1,50,000. ಸೊ ಈಗ ಎರಡನ್ನು ಕ್ರಾಸ್ ಮಲ್ಟಿಪ್ಲೈ ಮಾಡ್ಕೋಬಹುದು, 1,50,000 × 25. ಸೊ 0.25 × 1,50,000 ಇಸ್ ಈಕ್ವಲ್ ಟು ಕಾಂಟ್ರಿಬ್ಯೂಷನ್, ದಟ್ ಕಮ್ಸ್ ಟು 37,500. ಸೊ ದೇರ್ ಫೋರ್ ವಿ ನೋ ದಟ್ ಸೇಲ್ಸ್ ಮೈನಸ್ ಕಾಂಟ್ರಿಬ್ಯೂಷನ್ ಇಸ್ ಈಕ್ವಲ್ ಟು ವೇರಿಯಬಲ್ ಕಾಸ್ಟ್, ದಟ್ ಈಸ್ 1,50,000 ಫಸ್ಟ್ ಇಯರ್ ಸೇಲ್ಸ್ ಮೈನಸ್ ಕಾಂಟ್ರಿಬ್ಯೂಷನ್ 37,500 ಇಸ್ ಈಕ್ವಲ್ ಟು ವೇರಿಯಬಲ್ ಕಾಸ್ಟ್, ಆರ್ ದ ವೇರಿಯಬಲ್ ಕಾಸ್ಟ್ ವ್ಯಾಲ್ಯೂ ವಿಲ್ ಬಿ 1,12,500. ನೆಕ್ಸ್ಟ್ ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್ ದ ವೇರಿಯಬಲ್ ಕಾಸ್ಟ್ ಫಾರ್ ದ ಸೆಕೆಂಡ್ ಇಯರ್. ಸೊ ವಿ ಹ್ಯಾವ್ ಟು ಯೂಸ್ ದ ಸೇಮ್ ಫಾರ್ಮುಲಾ. ವಿ ನೋ ದಟ್ ಪಿ ವಿ ರೇಷಿಯೋ ಇಸ್ ಈಕ್ವಲ್ ಟು ಕಾಂಟ್ರಿಬ್ಯೂಷನ್ ಡಿವೈಡೆಡ್ ಬೈ ಸೇಲ್ಸ್. ಪಿ ವಿ ರೇಷಿಯೋ ಇಸ್ 0.25, ಕಾಂಟ್ರಿಬ್ಯೂಷನ್ ವಿ ಡು ನಾಟ್ ನೋ ದ ಸೆಕೆಂಡ್ ಇಯರ್ ಕಾಂಟ್ರಿಬ್ಯೂಷನ್ ಡಿವೈಡೆಡ್ ಬೈ ಸೇಲ್ಸ್ ವ್ಯಾಲ್ಯೂ ಆಫ್ ಸೆಕೆಂಡ್ ಇಯರ್. ಸೊ 0.25 × 1,70,000 ಕ್ರಾಸ್ ಮಲ್ಟಿಪ್ಲಿಕೇಶನ್ ಆಗುತ್ತೆ, ಇಸ್ ಈಕ್ವಲ್ ಟು ಕಾಂಟ್ರಿಬ್ಯೂಷನ್, ವಿಲ್ ಗೆಟ್ 42,500 ಆಸ್ ಅ ಕಾಂಟ್ರಿಬ್ಯೂಷನ್. ದೇರ್ಫೋರ್ ವಿ ನೋ ದಟ್ ಸೇಲ್ಸ್ ಮೈನಸ್ ಕಾಂಟ್ರಿಬ್ಯೂಷನ್ ಇಸ್ ಈಕ್ವಲ್ ಟು ವೇರಿಯಬಲ್ ಕಾಸ್ಟ್ ಅಂತ ಹೇಳ್ಬಿಟ್ಟು, ಸೆಕೆಂಡ್ ಇಯರ್ ಸೇಲ್ಸ್ ವ್ಯಾಲ್ಯೂ ಇಸ್ 1,70,000 ಮೈನಸ್ ಸೆಕೆಂಡ್ ಇಯರ್ ಕಾಂಟ್ರಿಬ್ಯೂಷನ್ ಇಸ್ 42,500 ಇಸ್ ಈಕ್ವಲ್ ಟು ವೇರಿಯಬಲ್ ಕಾಸ್ಟ್. ದೇರ್ಫೋರ್ ದ ವೇರಿಯಬಲ್ ಕಾಸ್ಟ್ ವ್ಯಾಲ್ಯೂ ಕಮ್ಸ್ ಟು 1,27,500. ಅಂಡ್ ದ ಲಾಸ್ಟ್ ಪಾಯಿಂಟ್ ದಟ್ ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್ ಹಿಯರ್ ಇಸ್ ಪ್ರಾಫಿಟ್ ವೆನ್ ಸೇಲ್ಸ್ ಆರ್ ರುಪೀಸ್ 1,80,000. ಅಗೇನ್ ವಿ ಹ್ಯಾವ್ ಟು ಯೂಸ್ ದ ಮಾರ್ಜಿನಲ್ ಕಾಸ್ಟಿಂಗ್ ಈಕ್ವೇಷನ್. ಡಿಸೈರ್ಡ್ ಸೇಲ್ಸ್ ಇಸ್ ಈಕ್ವಲ್ ಟು ಫಿಕ್ಸ್ಡ್ ಕಾಸ್ಟ್ ಪ್ಲಸ್ ಪ್ರಾಫಿಟ್ ಡಿವೈಡೆಡ್ ಬೈ ಪಿ ವಿ ರೇಷಿಯೋ. ಸೊ ನಮಗೆ ಇಲ್ಲಿ ಪ್ರಾಫಿಟ್ ಕಂಡುಹಿಡಬೇಕು, ಸೇಲ್ಸ್ 1,80,000 ಆದಾಗ ಎಷ್ಟು ಪ್ರಾಫಿಟ್ ಅರ್ನ್ ಮಾಡ್ತಾರೆ ಕಂಪನಿಯವರು, ಅದನ್ನು ನಾವಿಲ್ಲಿ ಅಸರ್ಟೈನ್ ಮಾಡ್ಕೋಬೇಕು. ಸೊ ಫಾರ್ ದಟ್ ಸೇಲ್ಸ್ 1,80,000, ದಟ್ ಈಸ್ ದ ಡಿಸೈರ್ಡ್ ಸೇಲ್ಸ್, ಇಸ್ ಈಕ್ವಲ್ ಟು ಫಿಕ್ಸ್ಡ್ ಕಾಸ್ಟ್ 17,500 ಪ್ಲಸ್ ಪ್ರಾಫಿಟ್ ವಿ ಡು ನಾಟ್ ನೋ, ವಿ ಹ್ಯಾವ್ ಟು ಅಸರ್ಟೈನ್ ಹಿಯರ್, ಲೆಟ್ ಇಸ್ ರೈಟ್ ಆಸ್ ಇಟ್ ಈಸ್, ಡಿವೈಡೆಡ್ ಬೈ 0.25. ಸೊ ಇದನ್ನು ಸಿಂಪ್ಲಿಫೈ ಮಾಡ್ಕೋಬೇಕು. ಇವಾಗ 1,80,000 × 0.25 ಇಸ್ ಈಕ್ವಲ್ ಟು 17,000 ಪ್ಲಸ್ ಪ್ರಾಫಿಟ್ ಆಸ್ ಇಟ್ ಈಸ್ ಹಾಗೆ ಬರ್ಕೊಳ್ಳಿ. ಸೊ ಈಗ ಸಿಂಪ್ಲಿಫೈ ಮಾಡಿಕೊಂಡ್ರೆ ಏನಾಗುತ್ತೆ, 1,80,000 × 0.25 45,000 ಆಗುತ್ತೆ, ಇಸ್ ಈಕ್ವಲ್ ಟು 17,000 ಪ್ಲಸ್ ಪ್ರಾಫಿಟ್. ನೆಕ್ಸ್ಟ್ 45,000 ಲೆಟ್ ಅಸ್ ಶಿಫ್ಟ್ ದಿಸ್ ಮೈ ಪ್ಲಸ್ 17,500 ಟು ದ ಲೆಫ್ಟ್ ಹ್ಯಾಂಡ್ ಸೈಡ್, ಇಟ್ ವಿಲ್ ಬಿಕಮ್ ಮೈನಸ್ 17,500 ಇಸ್ ಈಕ್ವಲ್ ಟು ಪ್ರಾಫಿಟ್, ಆರ್ ಪ್ರಾಫಿಟ್ ಇಸ್ 27,500. ಸೊ ಲೈಕ್ ದಿಸ್ ವಿ ಹ್ಯಾವ್ ಟು ಅಸರ್ಟೈನ್ ದ ಕಾಂಪೊನೆಂಟ್ಸ್ ಆಫ್ ಮಾರ್ಜಿನಲ್ ಕಾಸ್ಟಿಂಗ್ ವಿತ್ ದ ಹೆಲ್ಪ್ ಆಫ್ ದ ಗಿವನ್ ಇನ್ಫಾರ್ಮೇಶನ್. ಸೊ ಈ ಪ್ರಾಬ್ಲಮಲ್ಲಿ ನಾವು ನೋಡಿದ ಹಾಗೆ ಇಲ್ಲಿ ಕೇವಲ ಎರಡೇ ಪಾಯಿಂಟ್ ಕೊಟ್ಟಿದ್ದು, ಸೇಲ್ಸ್ ಫಾರ್ ಟೂ ಇಯರ್ಸ್, ಪ್ರಾಫಿಟ್ ಫಾರ್ ಟೂ ಇಯರ್ಸ್. ಸೊ ಆ ಎರಡು ಪಾಯಿಂಟನ್ನು ಬೇಸ್ ಆಗಿಟ್ಕೊಂಡು ನಾವು ಹಲವಾರು ಕಾಂಪೊನೆಂಟ್ಸ್ಗಳನ್ನ ಇಲ್ಲಿ ಕಂಡಿಟ್ಕೊಂಡಿದ್ದೀವಿ, ದಟ್ ಈಸ್ ಪಿ ವಿ ರೇಷಿಯೋ, ಅದಾದಮೇಲೆ ಫಿಕ್ಸ್ಡ್ ಕಾಸ್ಟ್, ದೆನ್ ಬ್ರೇಕ್ ಇವನ್ ಪಾಯಿಂಟ್, ದೆನ್ ದ ಮಾರ್ಜಿನ್ ಆಫ್ ಸೇಫ್ಟಿ, ಅದಾದಮೇಲೆ ಸೇಲ್ಸ್ ಅಟ್ ಡಿಫ್ರೆಂಟ್ ಲೆವೆಲ್, ದೆನ್ ವೇರಿಯಬಲ್ ಕಾಸ್ಟ್ ಫಾರ್ ಟೂ ಇಯರ್ಸ್, ಅಂಡ್ ಫೈನಲಿ ಪ್ರಾಫಿಟ್ ಅಟ್ ಎ ಡಿಫ್ರೆಂಟ್ ಲೆವೆಲ್ ಆಫ್ ಸೇಲ್ಸ್. ಓಕೆ, ವಿತ್ ದಿಸ್ ಐ ಕನ್ಕ್ಲೂಡ್ ದಿಸ್ ಕ್ಲಾಸ್ ಆರ್ ಪ್ರೆಸೆಂಟೇಷನ್. ಇನ್ ದ ನೆಕ್ಸ್ಟ್ ಸೆಷನ್ ವಿಲ್ ವರ್ಕ್ಔಟ್ ಅ ಪ್ರಾಬ್ಲಮ್ ಆನ್ ದ ಪ್ರಿಪ್ರೇಷನ್ ಆಫ್ ಬ್ರೇಕ್ ಇವನ್ ಚಾರ್ಟ್. ಥ್ಯಾಂಕ್ ಯು.